ನಮಃ ಶಿವಾಯ. ಓಂ ಲಿಂಗರೂಪಾಯ ನಮಃ. ಓಂ ಜಂಗಮಾದಿ ಜಗದ್ಗುರುವೇ ನಮಃ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಜಯ ಶಿವ ಶಂಕರ, ಜಯ ಪರಮೇಶ್ವರ. ಜಯ ಶಿವ ಶಂಕರ, ಜಯ ಪರಮೇಶ್ವರ. ಜಯ ಸಕಲೋದ್ಧಾರ, ಜಯ ಸಕಲೋದ್ಧಾರ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಬದಿದೆ, ಸಂತಾನ ಭಾಗ್ಯಕ್ಕೆ ನಾನಂಬಲಿಸಿದೆ. ನಿನ್ನನ್ನೇ ನಂಬಿದೆ, ನಿನ್ನನ್ನೇ ಬದಿಸಿದೆ, ಸಂತಾನ ಭಾಗ್ಯಕ್ಕೆ ನಾನಂಬಲಿಸಿದೆ. ಭಕ್ತರ ಬಂದೋ ಕರುಣಾ ಸಿಂಧೋ, ಭಕ್ತರ ಬಂದೋ ಕರುಣಾ ಸಿಂಧೋ. ದಯ ಮಾಡಿ ವರ ನೀಡು ನೀ ಬೇಗ ಬಂದೋ. ದಯ ಮಾಡಿ ವರ ನೀಡು ನೀ ಬೇಗ ಬಂದೋ. ಜಯ ಜಯ ಕೈಲಾಸವಾಸ, ಜಯ ನಿಜ ಮನದ ನಿವಾಸ. ಪರಮೇಶ್ವರ, ನಂದಿ ವಾಹನನೆ ಓಂಕಾರನೆ ಮೊರೆಯ ಕೇಳದೇನು. ನಂದಿ ವಾಹನನೆ ಓಂಕಾರನೆ ಮೊರೆಯ ಕೇಳದೇನು. ಬೇಡಿಕೊಂಡೆ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು. ನಂದಿ ವಾಹನನೆ ಓಂಕಾರನೆ ಮೊರೆಯ ಕೇಳದೇನು. ಬೇಡಿಕೊಂಡೆ ಪರಶಿವನ ನಿನ್ನ ಪೂರೈಸು ಬಯಕೆಯನ್ನು.
ಶಿವಾಯ. ಓಂ ನಮಃ ಶಿವಾಯ. ಮಳೆ ಗಾಳಿ ಬಿಸಿಲು ಸಿಡಿಲು ಗುಡುಗಳ ತಾಪವನ್ನು ಸಹಿಸಿಕೊಂಡು ನೀನೋರ್ವನೇ ನನ್ನ ಏಕಮಾತ್ರ ದೈವನೆಂದು ನಿನ್ನನ್ನು ಭಜಿಸಿದನು. ಪರಮಾತ್ಮ, ಹೇ ನಿತ್ಯ ನಿರಂಜನ ಮೂರ್ತಿಯೇ, ನನಗೊಂದು ಕಾಮ್ಯಾರ್ಥನ ಫಲವನ್ನು ಕೊಟ್ಟು ಕರುಣಿಸಬೇಕೆಂದು ಬೇಡಿ ಕೇಳುವೆನು. ಎಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ಮುಂದೆ ತನಗಾಗುವ ಸಂತಾನವನ್ನು ಬಯಸಿ ಬಾಯ್ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬರಬಾರದೆಂದು ಕೈಲಾಸ ಆದಿಯಲ್ಲಿ ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದ ಆಸೆಯನ್ನು
ಪೂರೈಸಬೇಕೆಂದು ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಒಂದೆಯ ಪರಮೇಶ್ವರ, ಇದೋ ನಿನಗೆ ನನ್ನಂತ ನಮಸ್ಕಾರಗಳು. ಏ ಆದಿಶಕ್ತಿ ಪ್ರಿಯಕರನೇ, ಶಂಕರನೇ, ಸ್ಮರಣೆ ಮಾತ್ರದಲ್ಲಿ ಬಂದು ಸಲಹುವ ನಂದಿವಾಹನನೇ, ಪರಮವರ ಕರುಣಾಮೂರ್ತಿ ನಿನ್ನೀ ಚರಣ ಕಮಲ ಶಿರವನಿಡುತ್ತಲೇ, ಪರಮವರ ಕರುಣಾಮೂರ್ತಿ ನಿನ್ನೀ ಚರಣ ಕಮಲ ಶಿರವನಿಡುತ್ತಲೇ, ವರವನೊಂದನು ಬೇಡುವೆನು, ರೂಪೆ ಮಾಡಿ ಹರಸೆನ್ನ, ರೂಪೆ ಮಾಡಿ ಹರಸೆನ್ನ. ಕೈಲಾಸವಾಸ, ಏ ಕೈಲಾಸವಾಸ. ದೇವ ದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು. ದಕ್ಷ ಬ್ರಹ್ಮ, ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ಭಾಗ್ಯ. ಆದರೆ ನಿನ್ನ ಶಿವಭಕ್ತಿಯ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ಮಹಾವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ, ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರ ಮೆಚ್ಚಿಸಿದನು ಪರಮೇಶ್ವರ ಮಕ್ಕಳಿಗಾಗಿ ನಿನ್ನನ್ನು. ನೀನು ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನು ಹರಿಯದ ಜೀವಿ ಇಲ್ಲ ಈ ಜಗತ್ತಿನಲ್ಲಿ. ದೇವ ದೇವ, ಈ ನಿಜ ಭಕ್ತ ನಿರಾಕರಿಸದೆ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು. ದಕ್ಷ ಬ್ರಹ್ಮ, ನಿನ್ನ ಭಕ್ತಿಗೆ ಮೆಚ್ಚಿದೆನು. ಆದರೆ ಸ್ತ್ರೀ ಪುರುಷ ಅರ್ಥಾತ್ ಗಂಡು ಅಥವಾ ಹೆಣ್ಣು, ಈ ಎರಡಲ್ಲಿ ಅದಾವ ಸಂತಾನ ಭಾಗ್ಯವನ್ನು ಬಯಸುವೆ. ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆದ್ದರಿಂದ ಹೆಣ್ಣು ಮಕ್ಕಳನ್ನು ದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಕೋಟಿ ಯಜ್ಞ ಫಲಗಳನ್ನು ಮಾಡಿದ ಪುಣ್ಯದ ಫಲವೇ ದೊರಕುವುದು. ಅವರು ಸುಪುತ್ರಿಯರಾದರೆ ಇಹಾಪರಗಳೆರಡನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಂದಿರಿಗೆ ಮೋಕ್ಷದ ಹಾದಿಯನ್ನೇ ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಪ್ರೀತಿಯು ಗಂಡಿಗಿಂತಲೂ ಅಪಾರವಾದದ್ದು. ಆದ್ದರಿಂದ ಆದಿಶಕ್ತಿ ಕಲೆವುಳ್ಳ ಸಾವಿರಾರು ಹೆಣ್ಣು ಮಕ್ಕಳನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆನು. ನಿನ್ನ ವಿವೇಕಕ್ಕೆ ಮೆಚ್ಚಿದೆನೋ ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಪವಿತ್ರವಾದ ಧರ್ಮವನ್ನು ಸ್ಥಾಪಿಸಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಹತ್ತ ನೋಡು, ಆದಿಶಕ್ತಿ ಅನಂತ ರೂಪವನ್ನು ತಾಳಿ ಬಹು ಸುಂದರವಾಗಿ ನಗುನಗುತ್ತಾ ಬರುತ್ತಿರುವ ಆರಿನ ಅನೇಕ ಮಂದಿ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರೆಲ್ಲರಿಗೂ ವಿವಾಹ ಕಾರ್ಯವನ್ನು ಮಾಡಿ ನಿನ್ನ ಪತ್ನಿಯಾದ ವೇದವಚನೆ ಸುಖವಾಗಿ ಬಾಳು. ಧನ್ಯೋಸ್ಮಿ ಪರಮಾತ್ಮ, ಧನ್ಯೋಸ್ಮಿ. ಪರಮೇಶ್ವರಿ
ನಂಬಿರುವೆನು. ಈ ನಿನ್ನ ಮಗಳನ್ನು ಕೈ ಬಿಡದೆ ಕಾಪಾಡು ತಾಯಿ. ಇದೇನಿದು, ಈ ದಿನ ಇಷ್ಟೊಂದು ವೀಡಿ ಆದರೂ ನನ್ನ ಸ್ವಾಮಿ ಇನ್ನೂ ಬಾರಲೇ ಇಲ್ಲವಲ್ಲ? ಸ್ವಾಮಿ, ಪ್ರಸ್ತುತಿ ಯುಗ ಯುಗಾಂತರದಲ್ಲಿ ಯಾರು ಕೇಳಿರದ ಅದ್ಭುತವಾದ ನನ್ನ ಕೋರಿಕೆಯನ್ನು ಪರಮೇಶ್ವರನು ತಥಾಸ್ತು ಎಂದು ಬಿಟ್ಟ. ಪರಮೇಶ್ವರನು ಮೆಚ್ಚಿಸಿ ಪಡೆದ ನನ್ನ ಸುಜಾತೆಯರನ್ನು ದೇವಾನುದೇವತೆಗಳಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನನ್ನ ಮನದಾಸೆ ಸಫಲವಾಯಿತು. ದೇವಿ, ಇಂಥ ಅದ್ಭುತವಾದ ಸಮಯದಲ್ಲಿ ನಿನ್ನೊಡನೆ ಹಣದಿಂದ ಕಾಲ ಕಳಿಬೇಕೆಂದು ನನ್ನ ಮನದಾಸೆ. ಸ್ವಾಮಿ, ನಿಮ್ಮ ಇಚ್ಛೆಗೆ ಬೇಡವೆನ್ನಲು ಸಾಧ್ಯವೇ? ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಕುಣಿವ ಕಾಲ್ಗೆಜ್ಜೆ ಮರವೆ ಮರ್ದನದಿ ನಮ್ಮ ಬೆಸುಗೆಯಲ್ಲಿ, ಕುಣಿವ ಕಾಲ್ಗೆಜ್ಜೆ ಮೆರವೆ ಮರ್ದನದಿ ನಮ್ಮ ಬೆಸುಗೆಯಲ್ಲಿ. ಹಗಲು ಹಿರುಳಾಯ್ತು, ಹಿರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೆ, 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 ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ದೇವಿ, ಮೇಘಮಾಲೆಯಲ್ಲಿ ಮಗಳು ನೆಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ಮೇಘಮಾಲೆಯಲ್ಲಿ ಮಗಳು ನೆಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ. ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಬದುಕಿನಲ್ಲಿ. ಪ್ರಿಯತಮೆ, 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 ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ನೀ ನನ್ನ ಬಾಳಿನ ಜೀವವ, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ
ಮೆಲ್ಲುತ್ತಿರೆ ಸವಿಗಾನ ದೇವಿ ದೇವಿ ಪರಮೇಶ್ವರನ ಮೆಚ್ಚಿದ ನಮ್ಮ ಮಕ್ಕಳಿಗೆ ದೇವಾನುದೇವತೆಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನನ್ನ ಮನದಾಸೆ ಸಫಲವಾಯಿತು. ದೇವಿ, ಸ್ವಾಮಿ, ಇಂಥ ಸಮಯದಲ್ಲಿ ನಿನ್ನೊಡನೆ ಕಾಲ ಕಳೆಯಬೇಕೆಂದು ನನ್ನ ಮನದಾಸೆ ಸಫಲವಾಯಿತು. ನಿಮ್ಮ ಇಚ್ಛೆ ಆಗಬಹುದು ಪ್ರಭು. ನನ್ನೆದ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಾನಾಡಿದೆ. ಭುವನ ಸುಂದರಿ ಭುವನ ಸುಂದರಿ, ಮನದಲ್ಲಿ ಮದನ ನಲಹರಿ ನೀ ತಂದೆಯ. ನನ್ನೆದ ವೀಣೆ ಪ್ರಿಯೆ ನೀ ಮೀಟಿದೆ, ಒಲವಿನ ರಾಗ ಪ್ರಿಯೆ ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ಸುರಲೋಕದ ಒಡವೆ ಸೂರ್ಯಗೊಂಡ ಚೆಲುವೆ, ಸುರಲೋಕದ ಒಡವೆ ಸೂರ್ಯಗೊಂಡ ಚೆಲುವೆ. ಬಾಮೆಲ್ಲಗೆ ಓ ಮಲ್ಲಿಗೆ ನನ್ನ ತೋಳಿಗೆ, ಬಾಮೆಲ್ಲಗೆ ಓ ಮಲ್ಲಿಗೆ ನನ್ನ ತೋಳಿಗೆ. ನನ್ನೆದ ಬೀಳೆ ಪ್ರಿಯೆ ನೀನಿದೆ, ಒಲವಿನ ರಾಗ ಪ್ರಿಯೆ ನಾನಾಡಿದೆ. ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ನಮಗಾಗಿ ಮೀಸಲಾಯಿತು ಈ ಶುಭಗಳಿಗೆ, ಶೃಂಗಾರಗೊಂಡಿತು ಮಾನಸ ಮಳಿಗೆ. ಸುರಲೋಕದ ಒಡವೆ ಸೂರ್ಯಗೊಂಡ ಚೆಲುವೆ, ಸುರಲೋಕದ ಒಡವೆ ಸೂರ್ಯಗೊಂಡ ಚೆಲುವೆ. ಬಾಮೆಲ್ಲಗೆ ಹೋ ಮಲ್ಲಿಗೆ ನನ್ನ ತೋಳಿಗೆ, ನನ್ನೆದ ಬೇಳೆ ಪ್ರಿಯೆ ನೀನಿದೆ, ಒಲವಿನ ರಾಗ ಪ್ರಿಯೆ ನಾನಾಡಿದೆ. ಭುವನ ಸುಂದರಿ ಭುವನ
ಪ್ರಿಯೇ ಪ್ರಿಯೇ ನೀ ನನ್ನ ಜೀವವೋ ಬಹು ಜನ್ಮದ ನಮ ಪುಣ್ಯವೋ ನಿನ್ನನ್ನು ಪಡೆದನೆ ಶೃಂಗಾರಿ ಮದನಾರಿ ಮನಮೋಹಿನಿ ಶೃಂಗಾರಿ ಮದನಾರಿ ಮನಮೋಹಿನಿ ಬಾಳಿನಲ್ಲಿ ಬೆಳಕಾದೆ ಚಂದ್ರ ಚಕೋರಿ ಪ್ರಿಯೇ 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 ನೀ ನನ್ನ ದೇವವೋ ಬಹು ಜನ್ಮದ ನಮ ಪುಣ್ಯವೋ ನಿನ್ನನ್ನು ಪಡೆದನೆ ಶೃಂಗಾರ ಚೆಲ್ಲುವೆಯೇ ಮನದೆನ್ನ ಗೆಳತಿಯೇ ಶೃಂಗಾರ ಚೆಲ್ಲುವೆಯೇ ಮನದೆನ್ನ ಗೆಳತಿಯೇ ಬಾರೆನ್ನ ಕಾಂತೆಯೇ ಸುರಲೋಕದ ಸುಂದರಿಯೇ ಬಾಳಲ್ಲಿ ಬೆಳಕಾದೆ ಹೋ ಮಲ್ಲಿಗೆ ಬಾಳಲ್ಲಿ ಬೆಳಕಾದೆ ಹೋ ಮಲ್ಲಿಗೆ ನನ್ನಲ್ಲಿ ಒಂದಾಗು ಹೋ ಸಂಪಿಗೆ ಬಾಳಿನಲ್ಲಿ ಬೆಳಕಾದೆ ಪ್ರೇಮ ಸತೀನಿ ಪ್ರಿಯೇ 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 ನೀ ನನ್ನ ಜೀವವೋ ಬಹು ಜನ್ಮದ ನಮ ಪುಣ್ಯವೋ ನಿನ್ನನ್ನು ಪಡೆದನೆ ಇದು ಶುಭೋದಯದ ದಿವಸ ಆ, ಆ, ಆ. ಇದು ಶುಭೋದಯದ ದಿವಸ ಆ, ಆ, ಆ. ದದಿಸುದ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ ಆ, ಆ. ಮಧುವಣಿಗರನು ನೋಡುವೆನು ಮಧುವಣಿಗರನು ನೋಡುವೆನೋ ಆ, ಆ, ಮಧುವಣಿಗರನು ನೋಡಿದೆನೋ ಉದದಿಂದೆಳಗಲಿದೆ ಕಲ್ಯಾಣ ಈ ದಕ್ಷ ಲೋಕದಲ್ಲಿ ಈ, ಈ. ದಕ್ಷ ಬ್ರಹ್ಮ, ನಿನ್ನ ಸುತೆಯರ ಮನೋರಥವೆಂಬ ತಂಗಾಳಿಯು ಈ ಕಲ್ಯಾಣದ ಸ್ವಸ್ತಿಕವನ್ನು ಎಚ್ಚರಿಸುತ್ತಿದೆ. ನೀನು ಮಾಡುತ್ತಿರುವ ಕನ್ಯಾದಾನದಿಂದ
ಅನೇಕ ಫಲಗಳನ್ನು ಗಳಿಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣವಾಯ್ತು. ಈ ಕಲ್ಯಾಣ ಮಂಟಕ್ಕೆ ಬ್ರಹ್ಮಚಾರ್ಯ ದರ್ಶನದಿಂದ ಒಟ್ಟು ದೇವ ನಿಮ್ಮ ಆಗಮನದಿಂದ ನನ್ನ ಪುತ್ರರ ವಿವಾಹ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಗೊಂಬೆಗಳನ್ನು ಮಾಡಿಟ್ಟ ವಿಶ್ವಕರ್ಮನೆಂಬ ದಿವ್ಯ ಕಲಾಮಂದಿರದಂತೆ ಕಾಣುತ್ತಿರುವ ಆ ನಿನ್ನ ಮಕ್ಕಳ ಮಂಗಳ ಸೂತ್ರಕ್ಕೆ ಮಂಗಳವಾಗಲಿ. ಬ್ರಹ್ಮಚಾರಿ ನೆರೆದರೇ ಗಂಧರ್ವರು ನನ್ನ ಮುದ್ದು ಮಕ್ಕಳ ಹಕ್ಕಿ. ಅದೊಂದು ಈ ದಕ್ಷ ಬ್ರಹ್ಮನ ಜಮಾತ ಭಾಗ್ಯ. ಮುಂದುವರಿಯೇ ದಕ್ಷ ದೇವ, ನಿನ್ನ ಮಕ್ಕಳ ಕಾರ್ಯದಲ್ಲಿ ಮಂಗಳವಾಗಲಿ. ಹೆಸರಾಂತ ಋಷಿಗಳು ಸರ್ವೇಶನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನನ್ನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳ ಸತಿಗೆ ಮದುವಣಿಗನಾಗಬೇಕು. ಋಷಿಗಳು ಸರ್ವೇಶನೆಂದು ಹೊಗಳುತ್ತಿರುವರ ಆ ಪರಮೇಶ್ವರನು ಅವನಲ್ಲವೇ ನನ್ನ ಮುದ್ದು ಕಿರಿಯ ಮಗಳ ಸತಿಯಾಗಬೇಕು, ಮದುವಣಿಗನಾಗಬೇಕು. ಇದರಲ್ಲಿ ನಿಮ್ಮ ಅಭಿಪ್ರಾಯವೇನು ಗುರುದೇವ? ಅಭಿಪ್ರಾಯ ಅವನೇನು ಸರ್ವೇಶ್ವರನು ಅಥವಾ ಅವನು ನಿನಗೆ ಜೋಮೋತನು, ಅದೊಂದು ವಿಷಯವನ್ನು ನನಗೆ ತಿಳಿಯದು. ಸಕಲ ಸುರ ಗಂಧರ್ವರ್ಗ ಅಧಿಪತಿ ಹೋಗಿ, ರೋಗಸಾದ ವೇದಗಳು ದೇವನೋಗಿ, ಅನೇಕ ಬ್ರಹ್ಮಗಳಿಗೂ ಬ್ರಹ್ಮನೋಗಿ, ಸಕಲ ಲೋಕಾಂಗಗಳಿಗೂ ಪ್ರಜಾಪ್ರಭುತ್ವ ಅಧಿಪತಿಯಾಗಿ ಮೆರೆಯುತ್ತಿರುವ ನನ್ನ ಹವಿಷ್ಣೆಯೇ ನನ್ನ ಹವಿಷ್ಠ. ಶಾಂತಿಯಿಂದ ನೀ ನೋಡು ಪ್ರಭುದೇವ. ನನ್ನ ಸಕಲ ಕಾರ್ಯವನ್ನು ಆಲೋಚಿಸುವಾಗ ನೀನಲ್ಲವೇ ನನಗೆ ಕಾರಣಕರ್ತನಾದ ಹಾಮತ್ಯ ಅಲ್ಲದೆ ನನ್ನ ಪಂಚಭೂತ ಕರ್ಮಾನುಬಂಧನವನ್ನು ನುಗ್ಗೊತ್ತಿ ಕಳೆಯುವಾಗ ನೀನಾದ ನನಗೆ ಮೋಕ್ಷಪತಿಯಾದ ಗುರುದೇವ. ಆದ್ದರಿಂದ ನೀನಲ್ಲದೆ ನನಗೆ ಮತ್ತಾರು ತೈಸಿಗಳು? ಆಲೋಚಿದಕ್ಷ ವೀರ, ನಾನು ನಿನ್ನ ಈ ತೈಸಿ ಹೋದನು. ನಿನ್ನ ಅಂತರಂಗದ ಆಲೋಚನ ಹರಮರೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದುದರಿಂದಲೇ 3 ಲೋಕದ ಸಿರಿಯ ಸಂಪತ್ತುಗಳಿಂದ ಕೂಡಿದ ಈ ನನ್ನ ಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸಿ ನಿನ್ನ ಸುತೆಯರ ಕಲ್ಯಾಣವನ್ನು ಘನಗಂಭೀರ ಸರದಿಯಂತೆ ಶಾಂತವಾಗಿ ರಂಜಿಸಿರುವ ಈ ದಕ್ಷ ಲೋಕದಲ್ಲಿ ಈ ದೋಡಲಿ ನಿನ್ನ ಸುಭದ್ರಿಯರು. ಮಹದಾಜ್ಞೆ. ಬಾ ಶಂಕರ ಬಾ. ಈ ನನ್ನ ಸುತಿಯರ ವಿವಾಹ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರಸ್ಥಾನ ದಯಮಾಡಿದಕ್ಕೆ ಸಮರ್ಥಿಸುವೆಯಾ? ನನಗುಂಟು ದಕ್ಷ ಜಾತೆಯರಲ್ಲಿ ಪ್ರೇಮ ದಕ್ಷಪತಿ. ಅದಾವ ಸುಧನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ. ಅವಳೆ ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬಶಿವ. ಸತಿಗಾಗಿ ನಾ ಬಂದೆನು. ಸತಿ ಎಂದರೆ ಮನ ಹಿಗ್ಗುವುದು. ಸತಿಯಾದಳ ಎಂದ ಕೈಲಾಸಕ್ಕೆ ರಾಣಿ. ವಿಷ್ಣು ವಿಷ್ಣು ಅಮರ ದೇಹದಲ್ಲಿ ಮೆರೆಯುವ ಮುದಾಯ ಸೌಭಾಗ್ಯದಿಂದ ಸವ ದಕ್ಷಲ್ಲೋ ಕವಿದು ಅಮಿತ ಗುಣಮತಿಯ ನಿಪಸತಿ, ಅಮಿತ ಗುಣಮತಿಯ ನಿಪಸತಿ, ಸಮವಿಲಾಸದ ಕೀರ್ತಿ, ಅಮರ ಲೋಕದ ಜ್ಯೋತಿ. ದಕ್ಷಾಧಿಪತಿ, ಅಮರ ಲೋಕದ ಜ್ಯೋತಿಗಳಾದ ನಿನ್ನ ಸತಿ ಎಂಬ ಮಗಳನ್ನು ವಿವೇಕಿಸಿದ ನೀನೇ ಸೌಭಾಗ್ಯಶಾಲಿ. ಧನ್ಯನಾದೆ. ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ ಪತಿ ದೇವನೇ ದಕ್ಷೇಂದ್ರ ದುರಧೀರ ಗುಣ ಸಾಂದ್ರನೇ
ದಾಸದೆಯಿಂದಲೇ ಅಕ್ಕದು ಮಾಲೆಗೆ ದಾಸದೆಯಿಂದಲೇ ಅಕ್ಕದು ಮಾಲೆಗೆ ಬಾಸುಗದಿ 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 ಬಾಸಿಗದಿ ಭಾವಿಸಿ ನೋಡೆ ಭಾವಿಸಿ ನೋಡೆ ದಕ್ಷೇಂದ್ರ ದುರದೀರ ಸುರಸಾಗರೇ ಜಾತಿಪತಿ ದೇವನೇ ಆಸಸು ಮಾಲೆಗೆ ದಾಟದೆಯಿಂದಲೇ ಅರ್ಥಯ ಆಸೆಯಿಂದಲೇ ಆಸಸು ಮಾಲೆಗೆ ಅರ್ಥ ತ್ರಾಸಾಗಿನಿಯ ತ್ರಾಸಾಗಿನಿಯ ಅಕ್ಕದು ಮಾಲೆಗೆ ತ್ರಾಸಾಗಿನಿಯ ಅಕ್ಕದು ಮಾಲೆಗೆ ಸಾಂತಲೆಯ ಸಾಂಬರಿಯ ಸಾಂತಲೆಯ ಸಾಂಬರಿಯ ಕರುಣಿಸಿ ನೋಡೆ ಕರುಣಿಸಿ ನೋಡೆ ದಕ್ಷೇಂದ್ರ ದುರದೀರ ಗುಣಸಾಗರೇ ಪತಿ ದೇವನೇ ಪತಿ ದೇವನೇ ಪತಿ ದೇವನೇ ದಕ್ಷದೇವ ನಿನ್ನ ಸತಿಸುತೆ ಎಂಬ ಲೋಕಮಾತೆಯ ಮುನ್ನೋಟವು ಗಾಜಿನ ಕಂಬಕ್ಕೆ ರಸವನ್ನು ತುಂಬಿದಂತೆ ಮನೋಹರವಾಗಿರುವುದು. ಆದ್ದರಿಂದ ಸತಿಸುತೆಯರೊಂದಾಗುವ ಭಕ್ತಿಯನ್ನು ಜಗತ್ತಿಗೆ ಸಾರಿದ ನೀನೇ ಭಾಗ್ಯಶಾಲಿ. ಆದ್ದರಿಂದಲೇ ಇದೆಲ್ಲ ಮೂರು ಮೂರ್ತಿಗಳಾದ ನಿಮ್ಮ ಕರುಣೆ. ಬ್ರಹ್ಮನ ಮಾತನ್ನು ಕೇಳಿದೆಯ ಜಾಲ ಬ್ರಹ್ಮ? ಹರುಣವೇನು ಆಕಾಶದಿಂದ ತುಂತುರು ಮಳೆಯಂತೆ ನಿಮ್ಮಿಂದ ಹೊರಡುವುದು ಗಂಧರ್ವರಿಗೆ. ಹವದವದು ಎಲೆ ಗಂಧರ್ವಪತಿಯಾದ ವಸುಂಧರ, ನನ್ನ ಅನೇಕ ಪುತ್ರಿಯರಲ್ಲಿ ಬಹು ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿ ತನ್ನ ಮನದಾಸೆ ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧದ ಪ್ರೇಮವು ನನ್ನ ಹೃದಯದಲ್ಲಿ ಸುತ್ತಿಗಟ್ಟಿ ನಲಿದಾಡಿಸುತ್ತಿರುವುದು ಪದ್ಮ. ಸ್ಥಿರನಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ರಾಜ, ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯಪೀಠದಲ್ಲಿ. ಮಧುವಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಆ ಭಾಗ್ಯವನ್ನು ನೀವು ತಾನೇ ಕರುಣಿಸಬೇಕು ದಕ್ಷದೇವ. ಜಾಮಾತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗಾಗಿ ಜನಿಸಿರುವಳ ಆ ರೋಹಿಣಾ ದೇವಿ, ಅಲ್ಲದೆ ನಿನಗೆ 27 ಪುತ್ರಿಯರನ್ನು ವಿವಾಹ ಮಾಡಿಕೊಡುವೆನು. ಆಜ್ಞೆ ಕೂಡುವೇರಿ ತನ್ನ ಮನದಾಸೆ ಮಂದಾರವಲ್ಯ. ಹಸುರಾಂಬ ತೆರೆನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಹಲವಾರು ಅಂಗಾಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನಗೆ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಪ್ರೇಮ ಪುತ್ರರಲ್ಲಿ ನಿನಗೆ ಸಮನಾದ ಧರ್ಮ ಇರಬೇಕು. ಅಲ್ಲದೆ ಕೇಳು,
ದಗದಗಿಸಲ್ ಕಾಲಗ್ನಯಂ ದಗದಗಿಸಿ ಮೆರೆಯಲ್ ಭಯಂಕರ ಭೈರವಿಯ ಸೂಲದಿ ದಗದಗಿಸು ದಕ್ಷ ವೀರನ ದಗಿಸು ಈ ದಕ್ಷ ವೀರನ ದಗಿಸು ವಿಗಾಢ ಪ್ರತಿಜ್ಞಯಂ ಸೈರಿಸು ಕುಮುದ ಮಿತ್ರ ಇದೇ ಈ ದಕ್ಷ ಬ್ರಹ್ಮನ ಗೌರವದ ಪ್ರತಿಜ್ಞೆ. ಆಜ್ಞೆ. ದಕ್ಷದೇವ, ದೇವತೆಗಳಲ್ಲಿ ನಿನ್ನತರೆ ವಿವೇಕಶಾಲಿಯು. ಆದ್ದರಿಂದ ಪರಮೇಶ್ವರ ಜಾಮದನಾಗಿ ಮಾಡಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸು. ಕೃತಜ್ಞತೆ ದ್ರೋಹಿ ಬಲದಿಂದ ಮೆರೆಯುವ ಅಮೋನರಾರಿಗತೆ ಧರೆಯೊಳಗೆ ಸುರರೊಳಗೆ ಬಲದಿಂದ ಮೆರೆಯುವ ಅಮೋನರಾರಿಗತೆ ಧರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವುದೇಕೆ ಸುರರು ಎನಗೆ ಸರಿಸೋಟಿಯಲ್ಲಿ ಸುರರ ಮಾತಿಗೆ ಹೆದರುವುದೇಕೆ ಸುರರು ಎನಗೆ ಸರಿಸೋಟಿಯೇ ದೊರೆಯಳ್ ಸಮನಾರಿಗರೆ ಎನಗೆ ದೊರೆಯಳ್ ಎನಗೆ ಸಮನಾರಿಗರೆನಗೆ ಸುಲಭದಿಂದಲೇ ಸುರರ ಗೆಲ್ಲುವೆ ಅಭಂಫಲದಿಂದ ಮೆರೆಯುವ ಎನಗೆ ಅಮೋನರಾರಿಗರೆ ಹೊರೆಯೊಳಗೆ ಸುರರೊಳಗೆ ಹೊರೆಯೊಳಗೆ ಸುರರೊಳಗೆ ಹೊರೆಯೊಳಗೆ ಸುರರೊಳಗೆ. ಈ ದೇವದಳ ಮಾತನು ನಮ್ಮ ಬೇಡ ದಕ್ಷ ವೀರ. ಈ ಜನಾರ್ದನನು ಮಾಯಾವಿ, ಬ್ರಹ್ಮನು ಅನೇ ದಿನದ ವೈದಿಕ. ಭೃಗುದೇವ, ನಂಬಿದರೆ ನಂಬು, ನಂಬದಿದ್ದರೆ ಬಿಡು. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ಫಲಿಸದು. ಶಾಂತನಾಗು ಭೃಗುದೇವ, ಅದು ಮುಂದೆ ನಿನಗೆ ಗೊತ್ತಾಗುವುದು. ಈ ದೇವದಳಿಂದ ಈ ಭೃಗುವೀರನಿಗೆ ಈ ದೇವದಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸಿತು. ಕಾಲವು ಸಮೀಪಿಸಿತು. ನಾಗ ಸರ್ಪದ ಎಡೆಯಂತೆ ನಾಗಪರಾತಿಯರು ಆರತಿ ನೀಡಿದು ಕಲ್ಯಾಣ ಮಂಟಪಕ್ಕೆ ಇವತ್ತು ಶಾಂತಿಯಿಂದ ನಿರ್ಧರಿಸಬೇಕು. ಶಿವಭಕ್ತ ಶಿಖಮಣಿಯ ದದಿಚು ಋಷಿಗೆ ನಮಸ್ಕರಿಸಬೇಕು. ಶಿವೋ ನಮಃ. ಸೌಭಾಗ್ಯ ಸಾಲ್ನೇರಿ ಮಧುಮಣಿಗೆತ್ಯರ ಮುದ್ದಾದ ಹಸ್ತವು ಮಾಲೆಗಳಿಂದ ರಂಜಿಸಲಿ. ಸುವರ್ಣ ಚದಿತವಾದ ದಿವ್ಯ ಪೀಠದ ಮೇಲೆ ಶೋಭಿಸುತ್ತಿರುವರು. ನಿಮ್ಮ ನಿಮ್ಮ ಪ್ರಣಯ ಪ್ರೇಮಿಗಳ ಕೊಳ್ಳಿನಲ್ಲಿ ರಂಜಿಸಲಿ ಮಾಲೆ. ಇದರಲ್ಲಿ ಸತಿಯೇ ಮೊದಲನೇ ಸುತ್ತೆ.
ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಈ ಅನುಜಯರ ಮಮತಿ ಸುಮಮ ಬೆಗಳ ಕರದಿ ಮೆರೆಯುತ್ತಿದೆ ಮೋದ ಪರಮ ವಿನೋದ ಮಧುರ ಸುರ ಸಮುದಯವು ಸುಂದರ ಹರಿಹರ ಸುರಪತಿ ಸುಧಾಕರ ಭೃಗುಹರ ದದಿನಿಕರ ಮಂದಿರ ದಿನಕರ ಒಳ್ಳೆವ ಸಕಲ ಕಲ ದರ ಕರಮೊಸವ ಬೋಧ ಪರಮ ವಿನೋದ ಮಧುರ ಸುರ ಸಮುದಯವು ರಾಜಿಸುವ ಸುರ ಮಧುವಣಿಗರ ಶಿಬಿರ ರಾಜಿಸುವ ಸುರ ಮಧುವಣಿಗರ ಶಿಬಿರ ಗಜ ತುರುಗ ವಿಧ ವಿಧ ತೆರೆ ಮಧುರ ಕವಿ ಹೊಳ್ಳಗು ಬೆಳಗುವ ಪರಿಗಿವನ ರಸಿಕರನ್ನು ಭ್ರಮೆಗೊಳಿಸುವ ಜರ ಸುರ ಸುಮಧುರ ನಿಲಯವಿದು ಮನೆಗೆ ಬುಧವ ಕೊಡುವ ಸುಮುದ ಪರಿಮಳ ವಿರಾಜಿಸುವ ಮಹಾರಸಿಕನು ಗಣಗಿಬವ ಶುಭೋದಯ ಶುಭ ದಿನದ ಸಮುದಯವು ಶುಭೋದಯ ಶುಭ ದಿನದ ಸಮುದಯವು ಶುಭೋದಯ ಶುಭ ದಿನದ ಸಮುದಯವು ಬೋಧ ಪರಮ ವಿನೋದ ಮಧುರ ಸುರ ಸಮುದಯವು ಮೋದ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಕನಕಾದಿ ಪರಶಿವನು ನಿನಗಾಗಿ ಕುಳಿತಿರುವ ಈ ಶುಭ ವೇಳೆಯಲ್ಲಿ ಧರಿಸು ಮಾಲೆಯನ್ನು ನಮ್ಮಯ ಈ ಮಿಲನ
ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುತ್ತಿರುವ ರಸದಂತೆ ಶೃಂಗಾರಭೂಷಿತನಾಗಿ ರತ್ನ ಖಚಿತವಾದ ರಥವೇರಿ ರಥ ಸಪ್ತಮಿಯ ಸೂರ್ಯನಂತೆ ಹೊಳೆಯುತ್ತಿರುವ ರೋಹಿಣಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನು. ನೋಡಿದೆಯ ಜಾಲಬ್ರಹ್ಮ ಈ ದಂಪತಿಗಳ ನಯ ವಿನಯವನ್ನು? ಚಂದ್ರದೇವರು ಎಷ್ಟಾದರೂ ದಕ್ಷಪತಿ ಜಾಬಾತರಲ್ಲವೇ? ಅವರೇನೋ ಮಂದಾಪತಿ. ಜಾಲಬ್ರಹ್ಮದೇವ ಸದಾ ಕಾಲಿನ ತಂದೆ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ ತಂದೆ, ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿ ನಿವೇಶುವ ದಿನವು ದಯಮಾಡಿನ ಮಾತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ಹೌದು, ನನ್ನ ಮನೋಭಿಲಾಸೆಯನ್ನು ತಿಳಿದು ಮಾತನಾಡಿದಳು ರೋಹಿಣಾದೇವಿ. ದಕ್ಷದೇವ, ನಿಮ್ಮ ಸುತೆಗಳ ಮಾತು ಕಬ್ಬಿನ ಮೇಲೆ ಜೇನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತ್ತಲಿರುವ ಪ್ರೇಮವು ಅಪಾರವಾದದ್ದು. ಹರಳಿದ ತಾವರೆ ಬಂಡನ್ನು ಸವೆಯಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತ ಮಿಗಿಲಾಡುವುದು ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ. ನೀ ನೋಡು ಜಲಬ್ರಹ್ಮ, ಈ ದಕ್ಷ ಬ್ರಹ್ಮನ ಜಾಮಾತನವನ್ನು. ದೇವ ದಕ್ಷ ದೇವ ನಿಮ್ಮ ಸುದ್ದಿಯ ಸೋಂಕಿನಿಂದ ಸೊತ್ತಿನಿಂದ ದಂಡನಾದನು. ಈ ಚಂದ್ರದೇವನಿಗೂ ಎಷ್ಟು ಕೂಡಿದ ಮಂದಿರವು ಹವನವಾಯಿತು. ಚಾಲ ಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ನನ್ನ ಮಾತಾಪಿತಾ ಜನಕರುಗಳ ಓರ್ವ ದಕ್ಷಪತಿಯೋರ್ವನ ದರ್ಶನವಾದ ದಿವಸವೇ ಶುಭ ದಿವಸ. ಸ್ವಾಮಿ, ನಮ್ಮ ಮನೆಗೆ ದಯಮಾಡಿಸಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆವು. ಬರುವೆನು ಚಂದ್ರಮ, ಬರುವೆನು. ಎಲ್ಲಿಹರು ನನ್ನಿನ್ನುಳಿದ ಪುತ್ರಿಯರು? ಮಾತೃ ಸಂಭ್ರಮದಲ್ಲಿ ಮರೆತಿದ್ದನಾ? ಎನ್ನುಳಿದ ಪುತ್ರಿಯರು ಬರುವರೆಂದು.
ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು ತಿಳಿಯದು. ಕನಸಿನ ಚಂದ್ರಮ್ಮ ಹೀಗಾದರೇಕೆ ಮಕ್ಕಳಿರಹ? ಹೀಗಾದರೇಕೆ? ಅಪ್ಪಾಜಿ, ಸಂಸಾರ ಚಕ್ರದಲ್ಲಿ ಸಿಲುಕಿ ನರಳುತ್ತಿರುವ ನಿನ್ನ ಮಕ್ಕಳ ಪರಿಭವವನ್ನು ನೋಡಲು ಬಂದಿರಾ ಜನಕ? ಹರಿಭವ ಹರಿಭವ ಹರಿಭವ! ದೇವರಾಕ್ಷಸದಿಂದ ಜಯಿಸಲು ಸಾಧ್ಯವಾದ ಕಾಲಭೈರವನ್ನು ತನ್ನ ದಕ್ಷ ಪಟ್ಟಣ ವಜ್ರಬಂಧನದಲ್ಲಿ ಬಂಧಿಸಿರುವ ಈ ದುರನಿಯದ ದಕ್ಷ ಜಾತಿಯರಿಗೆ ಹರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾವಿರಾರು ಸೇನರು ಪಡೆದು ವಿವಾಹ ಮಾಡಿ ಅಜಯನಾಗಿರುವನು ಅಂತಹ ದಕ್ಷ ಜಾತಿಯರಿಗೆ ಹರಿಭವ. ಜನಕ, ನಾನೇ ನನ್ನ ಸಹೋದರರ ಪರಿಭವಕ್ಕೆ ಈ ರೋಹಿಣಿ ಕಾರಣಳಾದ ಜನಕ. ರೋಹಿಣಿಯೇ ಏನು ರಾಹಿಣ? ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯ ದೈವನಾದ ನಿನ್ನ ಪತಿಯನ್ನು ಕೇಳಿದರು. ಚಂದ್ರಮ, ಇವರ್ಯಾರು? ಇವರ್ಯಾರು ನಿನ್ನ ಮುಂದೆ ಅಳುತ್ತಿರುವ ಬಾಲಕಿಯರು? ಅವರು ನಿಮ್ಮ ಸುಪುತ್ರಿಯರಾದ ರೇವತಿ, ಪುಷ್ಪವತಿ. ಜ್ಞಾಪಕದಲ್ಲಿಡು ಚಂದ್ರಮ. ಈ ದಕ್ಷಪತಿ ಅರಸನ ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮನೆಂಬ ಒಡಗೆ ಭಿನ್ನಾಳದಿಂದ ನಿರ್ಮಿಸಿರುವ ಆ ಕಲ್ಯಾಣ ಮಂಟಪವನ್ನು ಜ್ಞಾಪಕದಲ್ಲಿಡು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ವರಿಸಿದೆನು. ಚಂದ್ರಮ, ನನ್ನ ಸುಜಾತರಿಗೆ ಸಮನಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಗೌಡದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ಸಾತಿಯರಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತಕ, ಈ ದಕ್ಷ ಜೋದರ ಸಂತಾಪನ ಬೀರಿದ ದ್ರೋಹಿ, ನೀನು ಮಾಡಿದ ಪ್ರೇಮ ವಿಚ್ಛೇದಕ್ಕೆ ನಿನ್ನ ಸ್ಥಿರಾವಧಿ ಪ್ರಯತ್ನ. ಸ್ಥಿರಳಾಗು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯನ್ನು ಮಾಡಿದ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯನ್ನು ಮಾಡಿದ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ.
ಅಡಿಯಲ್ಲಿ ಹಾಕೋಡುವೆ ಬೀರು ನಾನಿನ್ನ ಬಿಡಲಾರೆನು ಚಂದ್ರ ಪರಸಿಡಿಲಿ ಅಡಿಯಲ್ಲಿ ಹಾಕೋಡುವೆ ನಾನಿನ್ನ ಬಿಡಲಾರೆನು ಮುಕ್ಕಂಡ ಮುರಗದ ಎದುರಾಳಿ ನಿಂತರು ಲಕ್ಷ್ಮೀನು ಈ ದರ್ಶನ ಮುಕ್ಕಂಡ ಮುರಗರಂ ಎದುರಾಳಿ ನಿಂತರು ಲಕ್ಷ್ಮೀನು ಈ ದರ್ಶನ ಕೊಲ್ಲುವೆನು ಸತಿವಂಚಕ ನಾನಿನ್ನ ಕೊಲ್ಲುವೆನು ಸತಿವಂಚಕ ಸ್ಥಿರರಾಗೋ ಸ್ತಬ್ಧರಾಗೋ ಕ್ಷಮಿಸು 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 ದೂತರೆ ಸಹೋದರ ಪ್ರೇಮ ವಿವಾದಕ್ಕೆ ನಿಲ್ಲು ಪಾಟಿ ಒಡೆದ ಸ್ಥಿರವಾಗೋ ಅಪ್ಪಾಜಿ ಪತಿಯು ಪ್ರೇಮಿಯಾಗಿರಲಿ ವೈರಿಯಾಗಿರಲಿ ಸತಿಯರಿಗೆ ಪತಿಯೇ ಪರದೇವನೇ ದಯಮಾಡಿ ಅವರ ಪ್ರಾಣವನ್ನು ಕ್ಷಮಿಸಿ ಬಿಡಿ ತಂದೆ. ಅಯ್ಯೋ ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ ಅಪ್ಪ ಈ ನನ್ನ ಪ್ರಿಯ ಸಹೋದರಿಗೋಸ್ಕರ ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ ಈ ನನ್ನ ಪ್ರಿಯ ಚಂದ್ರನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಪತಿದಾನ ಯಾರಿಗೆ ಪತಿದಾನ? ಇವಳಿಗೆ ಪತಿದಾನ ಮಾಡಲೆ ಚಂದ್ರಮ ವಜ್ರಶಿಲೆಯಂತೆ ಬೆಳೆಸಲು ಅಸಾಧ್ಯವಾದ ಈ ಯಕ್ಷಪರಮನ್ನು ಗಾಢದ ಪ್ರತಿಜ್ಞೆ ಮೀರಿದ ದ್ರೋಹಿ ಪುರುಡರಸ ಕಲಾವಿದನೆಂದು ಹೆಸರಾಂತನಿಂದ ಸಾವಿರ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವ ನೆಂಬಿದ ಈ ನಿನ್ನ ಪ್ರೇಮ ಶರೀರವು ರಾಹಿತವಾಗಲಿ. ಓದಿಸುರವರ ಸೌಭಾಗ್ಯತೆ ನಗಿಸಿ ಮೆರವನು ದೇ ಓದಿಸುರವರ ಸೌಭಾಗ್ಯತೆ ಓದಿಸುರವರ ಸೌಭಾಗ್ಯತೆ ನಗಿಸಿ ಮೆರವನು ದೇ ಓದಿಸುರವರ ಸೌಭಾಗ್ಯತೆ ಅದಲಿ ಚಂದ್ರಲೋಕವ ಹರದಿ ಜಯಿಸುವೆ ಮೃಗಮುನಿ ಬಲದಿ ಅದಲಿ ಚಂದ್ರಲೋಕವ ಹರದಿ ಜಯಿಸುವೆ ಮೃಗಮುನಿ ಬಲದಿ ಹೊರದಿ ಮಸ್ತಿವೆ ಚಂದ್ರಲೋಕವ ತಗ ತಗನೆ ಗುಡು ಗುಡುಗಿ ಮೆರವನು ದೇ ಓದಿಸುರ ವರ ಸೌಭಾಗ್ಯ ತಗಿಸಿ ಮೆರವನು ದೇ ಓದಿಸುರ ವರ ಸೌಭಾಗ್ಯ ಸುರವರ ಸೌಭಾಗ್ಯ. ಈ ದಕ್ಷ ಬ್ರಹ್ಮನ ಹಲವಾರು ಸುತಿಯರಿಗೆ ಅವಿಶಾಂತಿಯನ್ನು ಕಲ್ಪಿಸಿದ ದ್ರೋಹಿ ಚಂದ್ರಮ ಧರ್ಮವಿಜಯಕ್ಕಾಗಿ ಮೀಸಲಾಗಿರುವ ನಿನ್ನ ಪ್ರೇಮ ವಿಲಾಸವನ್ನು ಅಧರ್ಮವಿಜಯಕ್ಕಾಗಿ ಮಾರ್ಪಡಿಸಿದೆ. ನಿನ್ನ ಮಹಾತ್ಮಕಾಂಕ್ಷೆಯನ್ನು ರೋಹಿಣಿಯ ಸರಸ ಮಂಟಪದಲ್ಲಿ ಪ್ರತಿಷ್ಠೆ ಮಾಡಿ ಮತ್ತೆ ಕೈದ ಪದ್ಧತಿಗೆ ವಂಚಿಸಿದ ವಂಚಕ. ಕೆಲವಂತಕ ಚಂದ್ರಮನ ಕಿರಣಗಳು ಒಂದೊಂದಾಗಿ ಹಾರಾಡುತ್ತಿರುವುದ ಖಗೋಳ ನಕ್ಷತ್ರದ ಮೇಲೆ ಚಂದ್ರಮನ ಪರಿಬೋಧ ರಾಷ್ಟ್ರ ಧ್ವಜ ಟಿಪ್ಪಣಿಯನ್ನು ಒದಗುತ್ತಿರುವುದು ದಕ್ಷ ಬ್ರಹ್ಮನ ಧಾವಾನ್ಯ ಕೋಪ. ಹೋಗು ನಿನ್ನ ಸುಂದರವಾದ ಶರೀರವನ್ನು ಸಮಾಧಿಯಲ್ಲಿ ಓದಿಟ್ಟು ನಲಿದಾಡಲೆಂದು ಏ ತಾಳಗಳು ಹಿಂಬಾಲಿಸುತ್ತಿರುವ ಜಲಬ್ರಹ್ಮನಲ್ಲಿ ಅದೋ ಬರುತ್ತಿರುವೆನು. ನಿಧಾನಿಸಲೇಕೆ ಜಲಬ್ರಹ್ಮ? ದಕ್ಷ ಬ್ರಹ್ಮದ ಅಂತರಂಗದ ಹಾಗೆ ಬಾಯಲಾದ ನನಗೆ ತಡವಾಯಿತು. ತಳು ಮಾಡಬೇಡ. ತಳುಸುತ್ತಿದ್ದ ಸೀತಾಕಿಣಿಂದು ಒಳಲಾಯಿತು. ರೋಗಿಣಿಯ ಭಾಗ್ಯ ಭಾಗ್ಯದ ರತ್ನದಿಂದ ಭೂಗರ್ಭದಲ್ಲಿ ಬೆಂದು ಹೊರಳಾಡುತ್ತಿದೆ. ವಸುವಿನ ಗತಿಯೇನು? ಹಾತೀತನಾದನ ಕ್ಷೇಮ ಪದ್ಮದೇವಿಯ ಶೃಂಗಾರ ರಾಗರಸದ ನಕ್ಷತ್ರ ಮಂಡಲವೆಂದು ಮೋಡಗಳಿಂದ ಬಿಡಲ್ಪಟ್ಟರ ಕ್ಷೇಮ. ಆ ಕ್ಷೇಮ ಮಂದಿರವನ್ನು ನಾವೀಗ ನೋಡೋಣ. ನಡೆ. ಚಂದ್ರಲೋಕವ ಹರದಿ ಜಯಿಸುವೆ ಮೃಗಮುನಿ ಬಲದಿ ತತ್ವದಲ್ಲಿ ಚಂದ್ರಲೋಕವ ಹರದಿ ಜಯಿಸುವೆ ಮೃಗಮುನಿ ಬಲದಿ ಹೊರದಿ ಮತ್ತಿದೆ ಚಂದ್ರಲೋಕವ ತಗ ತಗನೆ ಹುಡುಗಿ ಮೆರವನು ಓದಿ ಸುರವರ ಸೌಭಾಗ್ಯದಿ ವಿಜಯ್ ಭವ, ಜಯ ವಿಜಯ್ ಭವ.
ವೈಖರಿಗೆ ಮನ್ನಣೆ. ವಿವೇಕಿಸು ದಕ್ಷಬಮ್ಮ. ಕಿರಿದಾದ ವೆಟು ಬೀಜವು ವಿಶಾಲವಾದ ವನವನ್ನು ಹೊಂದುತ್ತದೆ, ಆದರೆ ವೃಕ್ಷವನ್ನು ಹೊಂದಿರುವ ವಿತ್ತಕ್ಕೆ ಕುಂದಿಲ್ಲ. ಚಾಲ ಬ್ರಹ್ಮ, ನಾನು ಬರ್ತೇನೆ ಎಂದು ನಿನ್ನೊಡನೆ ಹೇಳಿರಲಿಲ್ಲವೇ? ಹೇಳಿದನು ಬರಿಕೆ ಮಾತನ್ನು. ದೇವತೆಗಳು ಸಭೆಯಲ್ಲಿ ತಡವಾಯಿತು. ಸದಾ ಸುಶೀಲ ವಿನೋಲ ಸತಿ ಮುರತಿ ದೇವ ಸದ ಹೇಳಿದರು ಬರಿಕೆ ಮಾತನ್ನು. ಕಾರ್ಯವೂ ಮಿಂಚಿತು. ಆ ಸಂಭವ ಏನು? ಈ ದೇವತೆಗಳ ಸಮ್ಮೇಳನದಲ್ಲಿ ಈ ದಕ್ಷ ಬ್ರಹ್ಮನ ಮಾತುಗಳು ಉಲ್ಲಂಘನೆ. ಏನು ಹೇಳಿದೆ? ಸಾಧ್ಯ ಇಲ್ಲ ವಂಚಕ, ಸಾಕು ಬಾಯಿ ಮುಚ್ಚು. ಮುಂದುವರಿಯ ಬೇಡ ದಕ್ಷ ಬ್ರಹ್ಮ. ಮುಂದುವರೆದರೆ ಮಹೇಶನ ಭವಿಲ್ಲ ಭೃಗುದೇವ. ನಾನು ಮಹೇಶನ ಭಯಕ್ಕಾಗಿ ಮಾತನಾಡಲಿಲ್ಲ, ಎನ್ನ ಹಿತಕ್ಕಾಗಿ ಮಾತನಾಡಿದರು. ಅದನ್ನು ನಾನು ಬಲ್ಲೆನು. ಆ ಶಿವ, ಈ ಶಿವ ಸದಾಶಿವನೆಂದು ಮಗಳರು ಆ ಗುಡ್ಡು ಗುರುವನನ್ನು, ಈ ಬ್ರಹ್ಮನಂತ ಗುಡ್ಡಿಗೆ ವೈದಿಕನು ಅವನೆಲ್ಲಿಯ ಸಾಂಬ ಶಿವ. ಅಲ್ಲಿ ನೋಡು ದಕ್ಷ, ಸದಾಶಿವನು ಅದೆಷ್ಟು ಜಾಮಾತನಂತ ಕುಳಿತುತ್ತಿರುವನು. ದಕ್ಷ ಬ್ರಹ್ಮನ ಜಾಮಾತನ. ರಘುದೇವ, ನೆರೆದ ಈ ದೇವತೆಗಳ ಸಮ್ಮೇಳನದಲ್ಲಿ ಎಲ್ಲರೂ ನನಗೆ ವಿನಯದಿಂದ ನಮಸ್ಕರಿಸುವಾಗ ಅವನೇಗೆ ನಮಸ್ಕರಿಸದೆ ಮೌನವಾಗಿ ಕುಳಿತಿರುವನು. ಅದೊಂದು ಅಯಮಾಂದಿರ ಮೌನ ಭಾವ. ಬಾಯಲ್ಲಿ ಮಾತಾಡದಿದ್ದರೆ ಕೈಯಲ್ಲಿ ನಮಸ್ಕರಿಸಬಹುದಲ್ಲವೇ? ದಕ್ಷದೇವ, ಮಾರಿಯನ್ನು ಬೇಡ, ಮಾದೇವನನ್ನು. ಮಾರಿಯಂತೆ ಮುರಿದು ಮೊರೆದು ಹೇಳುವ ಮಾದೇವನಲ್ಲಿ ಭಕ್ತಿಯನ್ನು ಮನವನ್ನು ಭಕ್ತಿ ಇಡು. ಅಂತೆ ಯಾರ ಮುಂಗಡೆಯಲ್ಲಿ ಯಾರ ಆಟವೂ ನಡೆಯಲಾಗದು. ಚಂದ್ರನ ವೈರವ
ನಾಗಭೂಷಣ, ನಟರಾಜನೆಂದು ಹೊಗಳುತ್ತಿರುವ ನಾಟ್ಯ ರಾಣಿ, ಇದೆಲ್ಲ ನಿನ್ನ ಶಿರಬಿಯ ರಂಗಭೂಮಿ. ಕೇಳಿದೆ ಭೃಗುದೇವ ಈ ದೇವತೆಗಳ ಮಾತನ್ನು? ದಕ್ಷರಾಜ ಸದಾಶಿವನು ನಾಗಾಭರಣ ಭೂಷಣನಲ್ಲವೇ? ನಾಗಾಭರಣ ಭೂಷಣ ಆಭರಣಗಳನ್ನು ಅಲಂಕಾರವಾಗಿ ತಿಳಿಯದೆ ಸಣ್ಣ ಸಣ್ಣ ಕಾಯಿಗಳನ್ನು ಸರಮಾಲೆಯನ್ನಾಗಿ ಕಟ್ಟಿಕೊಂಡು ಕೋರಳಿಗೆ ಯಾವಾಗಲೂ ಸೊಗಡನ್ನು ಬೀರುವ ಒಂದು ಹಳೆಯ ದಿನದ ಸರ್ಪವನ್ನು ಸುತ್ತಿಕೊಂಡಿರುವ ಆ ದರಿದ್ರ ಪರಶುವರಿಗೆ ಸತಿ ಸುಂದರ ಉಚಿತನವ? ದಕ್ಷ ದೇವ ಕರಗ ಮಂದಿರನೆಂದು ಭಕ್ತ ಧೀರನೆಂದು ಸರ್ವೇಶ್ವರನೆಂದು ಪರಶಿವನಿಗೆ ಮಗಳಾದ ಹೆಸರಾದ ಸತಿಯನ್ನು ಕೊಟ್ಟು ವಿವಾಹ ಮಾಡಿದ ವೈಭವದ ಮಾತನ್ನು ಬರುತ್ತೆಯ? ಅದೊಂದು ಗತಿಸಿದ ವೈಭವದ ಮಾತಾಗಿರ್ಬೋದು. ನಾನು ಕೊಟ್ಟ ಮಗಳನ್ನು ಓರ್ವ ಸ್ಥಾನದ ಮಸಾಣದ ವಾಸಿಗೆ ಆಸುವೆಯನ್ನು ಸಂತೆಗೆ ಒತ್ತಿ ಮಾರುವ ಒಂದು ಮುದಿಯತ್ತನ್ನು ವಾಹನವನ್ನಾಗಿ ಮಾಡಿಕೊಂಡಿರುವ ಆ ಬಂಡ ಪರಶಿವನಿಗೆ ಮರಳಾದೆ ಮಗಳನ್ನು ವಿವಾಹ ಮಾಡಿದೆ. ಅನೇಕ ಪಿಚಾತಿಗಳಿಗೆ ಅಧಿನಾಯಕನಾದ ಅಂಕ ಸಂಖ್ಯವಲ್ಲ ಈ ರುದ್ರನಿಗೆ. ದೇವ, ಮಗಳನ್ನು ನೋಡಿ ಸಾಧ್ಯನಾಗು. ಸಾಪ್ತನಾಗು ಚಾಲ ಬ್ರಹ್ಮ. ನೀನು ನನ್ನ ಸ್ವಾಮಿತ್ತನೆಂದು ಸುಮ್ಮನಿರಬೇಕಾಗಿದೆ. ನಿನ್ನ ಮಾತುಗಳನ್ನು ನಿಲ್ಲಿಸೋ. ರಘುದೇವ, ಇದೊಂದು ಮಹಾಯಜ್ಞವೆಂದು ತಿಳಿದುಕೊಂಡು ಬಂದರೆ ಅನ್ನವನ್ನು ತಿನ್ನುವುದಕ್ಕೆ ಮುಂಚೆ ಹೋಳೆಯನ್ನೇ ನಾಯಿ ಮುಟ್ಟಿದಂತಾಯಿತು. ಈ ಯಜ್ಞ ಸಮಾರಂಭ ನಡೆಯಿರಿ. ಏನು ನಮ್ಮ ನಮ್ಮ ಕಾರ್ಯದಲ್ಲಿ ವರ್ತಿಸೋಣ. ಜೈ ಭೈರವಿ! ಸದಾಶಿವ ಮೂರ್ತಿಯೇ, ಮನವಂದಂತೆ ಮಾತನಾಡಿದ ದಕ್ಷನನ್ನು ಮನ್ನಿಸು. ಮದಮುಖರ ಮಾತಿಗೆ ಮರುಗಲೇಕೆ ಜನಾರ್ದನ? ಮದಮುಖರು ಮುಂದೆ ಅನೇಕ ಕಷ್ಟಗಳಿಗೀಡಾಗುವರು ಅವರ ಕಾಲಚಕ್ರದಲ್ಲಿ. ದೇವತೆಗಳಾದ ನಿಮ್ಮೆಲ್ಲರಿಗೂ ಅಭಯವಿತ್ತಿರುವುದು. ನೀವೆಲ್ಲರೂ ಸುಖವಾಗಿ ಬಾಳಿ. ಶಿವೋಹಂ. ಹರಿಕುಲ ಕಂಠೀರವ ಭಂಗ ಕುಲ ಅಂಶ ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ಜಯ ವಿಜಯೀ ಭವ. ನವಶಕ್ತಿಗಳ ಬಹುಲತೆಯ ಭವ್ಯ ಭವನದ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸ್ಥಾಪಿಸಿದ ಈ ದುರದಿರದ ಚಂದ್ರನಿಗೆ ಸುರಕ್ಷಿತ ಪ್ರಪಂಚನ ಜಂಜಾವಟಕ್ಕೆ ಸಿಲುಕಿದ ಹಸುಗಳಂತೆ ಯಕ್ಷಗಂಧರ ಕೋಟಿಗಳ ಕುಂದ ವಾಯಿಸದಂತೆ ಹಾರಾಡುತ್ತಿರುವಾಗ ಈ ದುರಧೀರ ಯಜ್ಞ ವಿಜಯನಾದ ಈ ದುರಧೀರನಿಗೆ ಸುರಕ್ಷಿತ ಪ್ರಪಂಚನ ಭಯಂಕರ ಕಾರ್ಮಿಲ ಗರ್ಜನೆಯಂತೆ ಮೊರದೇಳುತ್ತಿರುವ ಅಪ್ರತಿಮ ಪ್ರತಾಪ ಚಾದಂಕನಿಗೆ ಸುರಶತ್ರುದಳ್ ಪ್ರವಂಜನ. ಈಂ ದಕ್ಷೇಂದ್ರ ಧರಿ ಶಿಲ್ಪ ಈಂ ಕರದಳ್ ಕಾಲ ಭೈರವ ಉರಿಜಾಲೆಯ ಬರ್ಬರ ದೀಪಗಳೇಳು ಸತ್ತಿರುಪದು ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿ ಪ್ರಜ್ವಲಿಸಿರ್ಪ ಈ ದುರದಿರ ದಕ್ಷೇಂದ್ರನಿಗೆ ಸುರಶತ್ರುದಳ್
ಪ್ರಪಂಚನ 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 ಅದೇಕ ಪಶ್ಚಾತ್ತಾಪದ ಪರಿತಪಿಸುತ್ತಿರುವ ದಕ್ಷೇಂದ್ರ ನೆರದ ಮಹಾಸಭೆಯಲ್ಲಿ ವಿದ್ಯೆಗರ ನೆಗೆಗಡಲು ನೆನಪಾಯಿತು. ಅಷ್ಟು ಮಾತ್ರಕ್ಕೆ ಏನಾದ್ಯ ಅರಸನು ಯೋಚಿಸಬಾರದು. ದೇವ ಜಂಬಲ ಕೂಗು ಗದ್ದಲಕ್ಕೆ ಕೇಳಬಾರದು. ಅಂತ ಮೇಲೆ ದೇವತೆಗಳಿಂದ ಮತ್ತೇನಾಗಬೇಕು? ಹಾಗ ಮಾಡಬೇಕಾದ ಕಾರ್ಯವನ್ನು ಹಾಳು ಮಾಡಿದನ ಈ ಭೃಗುದೇವ. ಎಂದಿರುಗಿ ನೋಡೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಂತ ಅಪಮಾನ. ರಾಜೇಂದ್ರ ಶಾಂತರಾಗು. ಅಪಮಾನ ಒಂದು ಕಾಲದಲ್ಲಿ ಅಪಮಾನವು ಅಪಘಾತ ಆಗುವುದು. ಅಪಮಾನ ಅಪಘಾತ ಅಪಘಾತದ ದಾವಗ್ನಿಯನ್ನು ತಗದಗಿಸುತ್ತಿರುವ ಜ್ವಡರಾಜ್ಞನ್ನು ಸ್ಪಂದಿಸಲು ಸ್ಥಳವಿಲ್ಲ. ಈ ಬ್ರಹ್ಮಾಂಡದಲ್ಲಿ ದಕ್ಷಿಣ ಪರಿವಾದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಖಡ್ಗವನ್ನು ಸಪ್ತಾಂಜಲಿಯಲ್ಲಿ ಇಟ್ಟು ಅಂದಲ್ಲೇ ಇಲ್ಲ ಜಲನಿಧಿ ಸೋಣಿತವಾಗಿ ಪರಿಣಮಿಸುವುದು. ಅದು ಬಿಸಿಲಾಗಿರುವುದು. ಮೃಗ ಅಂದಿನ ಪರಿಭವದಲ್ಲಿ ಎಂದಿರುಗಿ ನೋಡು. ಶಿಖಿತನಾದನ ಗುರುದೇವ ಆತ್ಮೈತ್ಯದ ನೆಪದಲ್ಲಿ ತೇಲಾಡುತ್ತಿರುವ ಈ ದಕ್ಷಿಣ ವೀರಸವು ನಿಸ್ಸಾರವಾಯಿತು. ನಿಸ್ಸಾರ. ಎಂದೆಂದಿಗೂ ಭೃಗು ಋಷಿಯು ಎಂದೆಂದಿಗೂ ಚಕಿತನಲ್ಲ. ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಭೃಗುದೇವ? ಅದು ಶಾಂತಿ ಸಮ್ಮೇಳನವಲ್ಲ. ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಳೆಯಂತೆ ಬೆಳಗತ್ತುವುದು. ದಕ್ಷ ಯಜ್ಞ ಅದನ್ನು ಮಾಡುವರು ಯಾರು ಭೃಗುದೇವ? ಭೃಗುದೇವರಾದ ಭಯಂಕರನಾದ ಭೃಗುದಕ್ಷ ಸಿಡಿಲ ಸರಣಿಯಂತೆ ಬೋಧರನಂತೆ ವಿಭಾಗ ಮನದಲ್ಲಿ ದಕ್ಷ ಯಜ್ಞವನ್ನು ಪ್ರತಿಷ್ಠೆ ಮಾಡುವೆನು. ಅದು ನಿಮ್ಮಿಂದ ಸಾಧ್ಯವೇ? ಅಸಾಧ್ಯವಾದ ಕಾರ್ಯವೊಂದಿಲ್ಲ ಈ ಭೃಗುದೇವನಿಗೆ. ಹೂಡುವೆನು ಮಹಾಮರಣ ಯಜ್ಞವನ್ನು. ಪರಶಿವನ ಸಮ್ಮಿಳಿತವಾದ ಸಮಿತಿಗಳೇ ಅದಕ್ಕೆ ಆವಿರ್ಭಾಗ. ಸಭಂಗಣದಿ ಭಯವನ್ನ ಸಭ ಹೋಗಿ ಭಯ ತಗದಗಿಸೆ. ಸಭಂಗಣದಿ ಭಯವನ್ನ ಸಭ ಹೋಗಿ ಭಯ ತಗದಗಿಸೆ. ಸೋಮದಾತಿ ಭೂತದರೆಯೊಳ್ ಬರದೆ ಸೋಮದಾತಿ ಭೂತದರೆಯೊಳ್ ಬರದೆ ದುರದುರದಿ ತರಿದು ನೆರೆಯುತ್ತದೆ. ಸಭಂಗಣದಿ ಭಯವನ್ನ ಸಭ ಹೋಗಿ ಭಯ ತಗದಗಿಸೆ. ಮನಸ್ಸಿನ ವಿಕಟಿತ ಪರಿಭವ ವಿರದೊಳು ಧರೆಯ ತಗಿಸಿ ಮೆರವೇ. ಮನಸ್ಸಿನ ವಿಕಟಿತ ಪರಿಭವ ವಿರದೊಳು ಧರೆಯ ತಗಿಸಿ ಮೆರವೇ. ಧರಾಧಿಪ ಬದುಕದು ಸಿಗಿದು ಧರಾಧಿಪ ಬದುಕದು ಸಿಗಿದು ಹೊಸಾಂತನ ಸದನಕ್ಕೆ ಪಡಿದು ಹೊಲ ಹೊಲ ಹೃದಯದ ಬದುವೆ. ಸಭಂಗಣದಿ ಭಯವನ್ನ ಸಭ ಹೋಗಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಯಜ್ಞವಾದ ಶಿವನನ್ನು ಬದುಕಿ ನೆರವೇ ಗಂಗೋದರನ ಪಿಡಿಯುತ್ತದೆ. ಯಜ್ಞವಾದ ಶಿವನನ್ನು ಬದುಕಿ ನೆರವೇ ಗಂಗೋದರನ ಪಿಡಿಯದಲ್ಲಿ ಸ್ಥೂಲಪಾಣಿಯೋರುಂಡವ ತರಿದು ಸ್ಥೂಲಪಾಣಿಯೋರುಂಡವ ತರಿದು ಜಟಾಜುಟ ಧರ ತಡೆಯುತ್ತ ಬಿಡಿದು ಸಭಂ ಕಣದಿ ಭಯವನ ತಗದಗಿಸೆ. ಸಭಂ ಹುಲಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಸಭಂಗಲ್ಲಿ ಬರವನು ತಗದಲಿತೆ. ಸಭ ಹೋಗಿ ಭಯ ತಗದಗಿಸಿ ತಗದಗಿಸಿ ತಗದಗಿಸಿ.
ಬರಲಿ ಬರಲಿ, ಬಹಳ ಸಂತೋಷ. ಓಂ ಭೈರವಿ ಶಕ್ತಿಯೇ ನಮಃ, ದುರ್ಗಾಯೇ ಸ್ವಾಹ. ಓಂ ಪ್ರಚಂಡ ಭೈರವಿಯೇ ನಮಃ, ದುರ್ಗಾಯೇ ಸ್ವಾಹ. ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂತ್ರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಏನ ಮೆಲುಗುತ್ತಿರುವಾಗ ಬ್ರಹ್ಮಾಂಡದ ನಾಯಕನೆಂದು ಹೆಸರಾಂತ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮಚಾಲನೆ ಮೊದಲಾದ ಅದ್ಭುತ ಪರಾಕ್ರಮದಿಂದ ಕೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರ. ಓ ಪರಶಿವನಿಗೆ. ಭೃಗುದೇವ, ಈ ಯಜ್ಞ ಸಮಾರಂಭವನ್ನು ಸಾಂಗವಾಗಿ ನೆರವೇರಿಸು. ಆದ ಬಾಬು ಬಾಬು ಹೊಜ್ಜು ದೇಹಿ, ನೆರೆದ ಮಾತ್ರ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನು ಸೃಷ್ಟಿಸುವ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಮುಂದುವರಿ ಭೃಗುದೇವ. ಹೆಬ್ಬುಲಿಯನಾಗಲಂತೆ ಒಮ್ಮಣ್ಣದ ಯಜ್ಞೇಶ್ವರ ಜಿಗ್ರಹವು ಬೇಸಗಲಿ. ಸತಿ, ಈ ದಕ್ಷ ದೇವನನ್ನು ಬಲತ್ಕರಿಸಬೇಡ. ಶಾಂತಿ ಇಲ್ಲ. ಈ ದಕ್ಷ ದೇವ ನಿನ್ನ ಭಾಗದ ಮೃತು ವಿಜಯನಲ್ಲಿ ಎಟಬೇಡ. ಏಕನಿದೆಯನ್ನು ಮಾಡುವ ದ್ವೇಷಿ, ವರ ತಂದೆಯನ್ನು ಮರೆತೆ ಘಾತಕಿ. ನೀನು ನನ್ನ ತಂದೆಯೇ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ನನಗೆ ಮಗಳೇ ಅಲ್ಲ. ಸ್ಥಿರನಾಗು. ಸಾಧ್ಯನಾಗು. ದಕ್ಷ, ನೀನು ಮಾಡುತ್ತಿರುವ ಯಜ್ಞಶಾಲೆ ಅಲಂಕರಿಸಿ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರಿಗೆ ನನ್ನ ಪತಿಯಾದ ಭೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ ವಾಚೆ ದೀಪೆ ಅರನಾಥ ಕಳ್ಳರಿಸುವ ಅರದಿಸಿರ ವಾಚೆ ದೀಪೆ ಅರದಿಸೋರೆ ತಳ ತಳಿಪ ಕಡ್ಗದಿ ಅವ್ರಿ ಅರದಿಸೋರೆ ತಳ ತಳಿಪ ಕಡ್ಗದಿ ದುರಾತ್ಮ ಶಿವ ವಿಘಾತ ಶಿವನೆಂಬ ಕರದಿಸಿರ ವಾಚೆ ದೀಪೆ ಅರನಾಥ ಕಳ್ಳರಿಸುವ ಕರದಿಸಿರ ವಾಚೆ ದೀಪೆ ವಿಧ ಭಯಗಳು ಹೃದಯದ ಮದವನ್ನು ಮದಿಸಿ ಕರದಿಸುವ ಕುಲವ ವಿಧ ಭಯಗಳು ಹೃದಯದ ಮದವನ್ನು ಮದಿಸಿ ಕರದಿಸುವ ಕುಲವ ಕಠೋರ ಹೃದಯವ ಛೇದಿಸುವೆ ಕಠೋರ ಹೃದಯವ ಛೇದಿಸುವೆ ಕಠಿಣಗಳ ವಿಕಾಸದ ಹಠಾಂತಗಳ ಬೇಯಿ ಕರದಿಸಿರ ವಚ್ಚೆ ದೀಪೆ ಶಿರವಚ್ಚೆ ದೀಪೆ ಶಿರವಚ್ಚೆ ದೀಪೆ ಹೆಟ್ಟಕ್ಕೆ ಸಾತಿ ಸಾತಿ ನಿನ್ನ ವೃತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು ಯಜ್ಞಾಧಿಕಾರಿ ಅಲ್ಲಿ ಕಾಣ ಭೃಗುದೇವ ಗೌರಿ ಎಚ್ಚರಿಕೆ ಬನ್ನಿಸುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ
ದಡವನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ಗೌರಿ ನೋಡ್ತಾರೆ ಯಾವ ಮಹಾವೀರರು ತನ್ನ ಧರ್ಮಾನುಸಾರ್ಥಪಡಿಸಿಕೊಳ್ಳಬೇಕೆಂದು ಅಭಿಲಾಷೆಯಿಂದ ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನ ಆ ಭಯಂಕರ ನಕ್ಷೆಯಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮು ತನಕ ಸಾಧ್ಯ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ ಗೌರಿ ಕನವಾಯ್ತು ನಿಲ್ಲು ಕನ ಚಂಚಲ ಗೌರಿ ಕನವಾಯ್ತು ನಿಲ್ಲು ಕನ ಚಂಚಲ ಹೊರ ಹೆಗ್ನದಲ್ಲಿ ಸಾರಿಕೊಳ್ಳೆ ಶಿವನ ಭಾರತದಲ್ಲಿ ಸಾರಿಕೊಳ್ಳೆ ಶಿವನ ವೀರ ಕನ್ನಡ ಗೌರಿ ವೀರ ಕನ್ನಡ ಸಾರು ವೀರ ಕನ್ನಡ ವೀರ ಕನ್ನಡ ಸಾರುತ್ತ ಬರದೆ ಭೂತೇಶನನ್ನು ಸಾರುತ್ತ ಬರದೆ ಭೂತೇಶನನ್ನು ಗೌರಿ ಘನವಾಯ್ತು ನಿಲ್ಲು ಘನ ಚಂಚಲ ಘನ ಚಂಚಲ ಘನ ಚಂಚಲ ಪ್ರೇಕ್ಷಕನನ್ನು ಕೈ ಹಿಡಿದ ಪ್ರೇಕ್ಷಕನನ್ನು ಕೈ ಹಿಡಿದ ಪ್ರೇಕ್ಷಕೆಯಂದೆ ಪದ್ಮಾಕಾರದಲ್ಲಿ ವಾಸ ಮಾಡುವ ಕಪ್ಪೆಯ ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಆ ನಿನ್ನ ದಂಡ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸಗೆಟ್ಟು ಹಂಬಲಿಸಬೇಡ. ದರಿದ್ರದ ಪುಣ್ಯ ನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದರೆ ಅಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು. ರೌರ ಬಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ? ಸರಿ ಆಗೋ ನಿನ್ನ ಪತಿ ಪರಶುವನ ರಕ್ತಧಾರೆಯೇ ಆಂಜರಸ ಅವನ ಮಹಾತ್ಮ ಕರುಳುಗಳೇ ಯಜ್ಞ ಕೊಂಡ ಕಾಠಿಣವಾದ ಮೂಳೆಗಳೇ ಎಟ್ಟಿಲು ಬೆರಳುಗಳೇ ಯಜ್ಞೇಶ್ವರನ ಪ್ರತಿಷ್ಠೆ ಮಾಡಿದ ಸಮಿತಿಗಳು ಸಣ್ಣ ಸಣ್ಣ ಕ್ರಾಂತಿಗಳೇ ಗರ್ಭಕುಶಗಳು ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಯಜ್ಞಕ್ಕೆ ಆವಿರ್ಭಾಗಗಳನ್ನು ನೋಡಿರುವ ಈ ಯಜ್ಞವನ್ನು ನೋಡು. ಜೈ ಭೈರವೇ, ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಶಬ್ದವಾಗಿರುವುದು ಬೇಡ, ಆ ತಾಳ ಸಂಬಂಧದ ಮುಸುಗುಟ್ಟ ಬೇಡ, ಆ ತಾಳದಂತೆ ಮೊರೆ ಬೇಡ. ಇದೊಂದು ಬಾರ್ ಶಿವನಾಮವನ್ನು ಕೇಳಿ ಎಚ್ಚರ. ಇಲ್ಲವಾದರೆ ಹಾಳಾಗಿ ಹೋಗು. ಮರ್ಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರಲಾರೆನು. ನನ್ನ ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರೆನೆ ಅಪಮಾನ, ಸಹಿಸಲಾರೆನೆ ಅಪಮಾನವ.
ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ ಶೂಲಪಾಣಿನೇ ಬಾ ಜ್ಞಾನಲೋಚನನೇ ಬಾ ಮೊರೆಯ ಕೇಳಿತು ಕರುಣೆ ತೋರಿತು ನ್ಯಾಯನೇ ತೋಳಿತು ಕೃಷ್ಣಕೂಟ ದಹಿಸು ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ. ಸುರರು ಪಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ ಚಂಡಿಕಾಂಬೆಗೆ ಒಲಿದ ರುಂಡಮಾಲಧರನೇ ಸುರರು ಪಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ ಚಂಡಿಕಾಂಬೆಗೆ ಒಲಿದ ರುಂಡಮಾಲಧರನೇ ಭಕ್ತ ಬಾಂಧವರೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ ಭಕ್ತ ಬಾಂಧವರೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ ಪ್ರಳಯ ರುದ್ರನೇ ಬಾ ತಾಂಡವೇಶ್ವರನೇ ಬಾ. ಎಲ್ಲರೂ ಗೂಡಿ ಕೈದು ಹರಿಯನ್ನವನ್ನು ಶಿವನಿಂದ ಕುರುಡರೆಲ್ಲರೂ ಗೂಡಿ ಕೈದು ಹರಿಯನ್ನವನ್ನು ಶಿವನಿಂದ ವಿಶ್ವರೂಪವ ತಾಳಿ ಸುಂದರನು ಸಂತರಿಸು ತಡವೇಗೆ ನೀನೇ ಕರಂದು ವಿಶ್ವರೂಪವ ತಾಳಿ ಸುಂದರನು ಸಂತರಿಸು ತಡವೇಗೆ ನೀನೇ ಕರಂದು ಶಿವನಾಮವನ್ನು ತುರಿತು ಶಿವಲೀಲೆಯನ್ನು ತೋರು ಸತ್ಯವೇ ಜಗವೊಳಗಲೆಂದು ಶಿವನಾಮವನ್ನು ತುರಿತು ಶಿವಲೀಲೆಯನ್ನು ತೋರು ಸತ್ಯವೇ ಜಗವೊಳಗಲೆಂದು ಶಿವಲಿಂಗಕ್ಕೇನಿಲ್ಲವೆಂದು ಓ ಜಗದೀಶನು ಇರುವನೆಂದು ಶಿವಲಿಂಗಕ್ಕೇನಿಲ್ಲವೆಂದು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಂಕರ दुर्गाये स्वाहा ॐ भयङ्करभैरव्ये नमः दुर्गाये स्वाहा ಜೈ ಶಿವಶಂಕರ್. ನಿಲ್ಲು ಕುಮಾರ. ಸ್ತಬ್ಧನಾಗು ದಕ್ಷ ಬ್ರಹ್ಮ. ಏಲೇ ವಿಕೃತಿ ವೇಷೆ, ನಿನ್ನನ್ನು ನೋಡಿದರೆ ಅಸುಳೆಯಂತೆ ಕಾಣುತ್ತಿರುವೆ. ನೀ ಯಾರು ಕುಮಾರ? ನಿನಗೇಕೆ ಅಸೂಯಕದ ವಿಚಾರ? ಸಾಕು, ಬಾಯಿ ಮುಚ್ಚು ದಕ್ಷ. ಏ ದರ್ಶಕ, ಅದ್ಯಾವ ನಿಷ್ಠುರದ ಮಾತು? ನಿಷ್ಠೂರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಅವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯ ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಭಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ ಮರವನ್ನು ಕಡಿದು ಮರವನ್ನು ಮೈ ಮೇಲೆ ಬೀಳಬಂದು ನಿಂತಿರುವೆಯಾ? ನಂದೀಶ್ವರ, ನಿನ್ನನ್ನು ಯಜ್ಞಕ್ಕೆ ಅವಿರ್ಭಾಗವಾಗಿ ಮಾಡುವೆನು. ಸಾಕು, ಬಾಯಿ ಮುಚ್ಚು. ಗರ್ಭದಿಂದ ಮೆರೆತಿರುವೆಯಾ?
ಮನಸ್ಸಿಗೆ ಬಂದಂತೆ ಮಾತನಾಡಲು ನಿಲ್ಲ ಪರಿಸ್ಥಿತಿಗೆ ದಂತ. ದಕ್ಷ ಪೂಜನೆ ಗತಿಸಿದ ನಂದೀಶ ಈಗ ನಿನ್ನನ್ನು ಸುತ್ತಿ ಗಡಿಸುತ್ತಿರುವ ಶಿವ ಗಣಗಳನ್ನು ನಾನ ಯಜ್ಞ ಭೂಮಿಯಲ್ಲಿ ಭಾಗವನ್ನಾಗಿ ಮಾಡುವೆನು. ಸ್ಥಿರನಾಗು ದಕ್ಷ. ಸ್ಥಿರನಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾದ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಲು ಬಂದಿರುವ ಈ ವೀರಾಗ್ರನಿಗೆ ನಿನ್ನ ಯಜ್ಞದ ವಿಭಾಗವನ್ನು ಒಪ್ಪಿಸಿ ಹರಣವನ್ನು ನೀಗುವೆಯೋ ಅಥವಾ ಕ್ಷಮೆಯನ್ನು ಬೇಡುವೆಯೋ? ಕಾಲರುದ್ರವನ್ನು ಯಜ್ಞ ಬಸವನ್ನಾಗಿ ಕಟ್ಟಿ ಕರ್ಪೂರದಂತೆ ಉರಿಯಲು ಮಾಡಿರುವ ಈ ಮಹಾಭಯಂಕರವಾದ ಈ ದಕ್ಷ ಯಜ್ಞದಲ್ಲಿ ನಿನಗೆ ಸ್ಥಳವಿಲ್ಲ. ನಿಲ್ಲು. ನಿಲ್ಲು. ಪ್ರತ್ಯಕ್ಷರಾಗು ಪರಮೇಶ್ವರ. ಶಾಂತರಾಗು ವೀರೇಶ. ಪರಮೇಶ್ವರ, ನಾನು ಬಂದಂತ ಮಹತ್ತರವಾದ ಕಾರ್ಯವು ನೆರವೇರಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದನು ವೀರಭದ್ರ ಕುಮಾರ. ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ನಿನ್ನ 32 ವಾದಿಗಳಿಗೆ ಬಲಿಯಾದ ಆ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಯಜ್ಞ ಕುಂಡದಲ್ಲಿ ದಕ್ಷರ ಶಿರವನ್ನು ಅರ್ಪಿಸಿದೆವು. ನಂದೀಶ್ವರ, ಯಜ್ಞದ ಪೂರ್ಣವಾದಿಗೆ ತಂದಿದ್ದ ಆ ಮೇಷದ ಶಿರಸ್ಸಲ್ಲಿ